ಸುಮಾರು 500-600 ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳು ರೂರಲ್ ರೋಡ್ಸ್ ಅವು ಡ್ಯಾಮೇಜ್ ಆಗಿದ್ದಾವೆ. ಮತ್ತೆ ಸುಮಾರು 150 ಕಿಲೋಮೀಟರ್ ಪಿಡಬ್ಲ್ಯೂಡಿ ರಸ್ತೆಗಳು ಹೋಗಿದ್ದಾವೆ. ಹೆಚ್ಚಾಗಿ ಇಂಟೀರಿಯರ್ ರೋಡ್ಸ್ಗಳು ಕೂಡ ಕೆಲವೆಲ್ಲ ಹಾಳಾಗಿದ್ದಾವೆ. ಈಗ ಯಾವ ಥರ ಮುಂದೆ ಈ ಥರ ಆಗದೇ ರೀತಿ ಆಗದೇ ಇರಬೇಕಾದ್ರೆ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆನೂ ಕೂಡ ಮಾಡಬೇಕಾಗ್ತದೆ. ಅದಕ್ಕೆ ಸರ್ಕಾರದ ಗಮನಕ್ಕೆ ನಾನು ಕೂಡ ತರ್ತೀನಿ ಇದೆಲ್ಲ. ಜೊತೆಗೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀವಿ, ಮಾಡಿದ್ರು ಅವರು ಪರಿಹಾರ ಸಮಿತಿ ಅಂತ ಮಾಡಿದ್ದೀವಿ. ಅದಕ್ಕೆ ರಾಮಮೂರ್ತಿ ಅಧ್ಯಕ್ಷರಾಗಿದ್ದಾರೆ, ರಾಜ್ಯಸಭಾ ಸದಸ್ಯರು ಅವರು ಮತ್ತು ಅಧ್ಯಕ್ಷರು ಅವ್ರ ಇವ್ರ ಜಿಲ್ಲೆ ಅಧ್ಯಕ್ಷರ ಜಿಲ್ಲೆ ಅವರು ಕೂಡ ಬರ್ತಾರೆ. ಇಲ್ಲೊಂದು 2-3 ದಿನ ಇರ್ತಾರೆ. ಇದ್ದು ಪಾರ್ಟಿಯಿಂದ ಏನೇನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಕೂಡ ಮಾಡ್ತೀವಿ. ಮಡಿಕೇರಿ ತಾಲೂಕು ಮತ್ತು ಸೋಮವಾರಪೇಟೆ ಈ ಎರಡು ಕಡೆ ಭಾಳ ಹೆಚ್ಚು ಅನಾಹುತಗಳಾಗಿದ್ದಾವೆ. ಗಂಜಿ ಕೇಂದ್ರಗಳನ್ನ ತೆಗೆದಿದ್ದಾರೆ ಎಲ್ಲ ಕಡೆ. ಸುಮಾರು 43 ಕಡೆ ಗಂಜಿ ಕೇಂದ್ರಗಳನ್ನ ತೆಗೆದಿದ್ದಾರೆ. ಸುಮಾರು 5,000 ಜನರು ಗಂಜಿ ಕೇಂದ್ರಗಳಲ್ಲಿ ಇದ್ದಾರೆ. ಕೆಲವರು ಈಗ ಮಳೆ ಸ್ವಲ್ಪ ಕಡಿಮೆ ಆಯಿತು ಅಂತೇಳಿ ವಾಪಸ್ ಕೆಲವರು ಹೋಗ್ತಾ ಇದ್ದಾರೆ. ಇನ್ನು ಕೆಲವರೆಲ್ಲ ಇದ್ದಾರೆ. ಬಟ್ ಖಾದರ್ಗೆ ಫೋನ್ ಮಾಡಿ ಇವತ್ತು ಬಂದಿದ್ದಾರಂತೆ, ನನಗೆ ಸಿಕ್ಕಲಿಲ್ಲ. ಬಟ್ ನಾನು ಫೋನ್ ಮಾಡಿ ಹೇಳಿದ್ದೀನಿ ಖಾದರ್ಗೆ ಆ ಥರದ್ದು ಒಂದು ಯೋಜನೆಗಳನ್ನು ಯೋಜನೆ ರೂಪಿಸ್ಬೇಕು ಅಂತೇಳಿ ಹೇಳಿದ್ದೀನಿ. ಬಟ್ ಇನ್ ದಿ ಮೀನ್ ವೈಲ್ ಅನೇಕ ಜನ ಮಕ್ಕಳು ರಸ್ತೆ ಕೂಡಲೇ ರೆಸ್ಟೋರ್ ಆಗದೆ ಹೋದರೆ ಅವರಿಗೆ ಇಲ್ಲೆಲ್ಲ ಈ ಮಡಿಕೇರಿನಲ್ಲಿ ಸುತ್ತಮುತ್ತ ಇರ್ತಕ್ಕಂಥವ್ರು ಶಾಲೆಗಳಿಗೆ ಬೇರೆ ಶಾಲೆಗಳಿಗೆ ಕಳಿಸ್ಕೊಡ್ತಕ್ಕಂಥದ್ದು ಬರೋಕ್ಕಾಗದೆ ಹೋದರೆ ಅದನ್ನು ಡಿ ಸಿಗೂ ಕೂಡ ಹೇಳಿದ್ದೀನಿ ನಾನು. ಡಿ ಸಿನೂ ಕೂಡ ಸಿ ಇಸ್ ವರ್ಕಿಂಗ್ ಔಟ್ ಅದರ ಮೇಲೆ ಏನು ಮಾಡಬೇಕು ಅಂತ. ಬೇರೆ ಶಾಲೆ ನಮಗೆ ಕೂಲಿ ಸಿಕ್ಕಲ್ಲ, ಮನೆ ಆ ಊರಿಗೆ ಹೋದರೂ ಕೂಡ ಕೂಲಿ ಸಿಕ್ಕಲ್ಲ ನಮ್ಗೆ, ಯಾರಿಗೂ ಕೂಲಿ ಕರೆಯಲ್ಲ. ಯಾಕಂದರೆ ಅನೇಕ ಕಡೆಗಳಲ್ಲಿ ಈ ತೋಟಗಳಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿ ತೋಟಗಳೆಲ್ಲ ಹಾಳಾಗಿದ್ದಾವೆ, ಅವ್ರು ಕೂಲಿ ಕರೆಯದಂಥ ಪರಿಸ್ಥಿತಿ ಇರ್ತದೆ, ಕೂಲಿ ಸಿಗೋದು. ಅದಕ್ಕೆ ನಾನು ಕೃಷ್ಣ ಬೈರೇಗೌಡರಿಗೂ ಕೂಡ ಮಾತಾಡ್ತೀನಿ, ಎನ್ ಆರ್ ಇ ಜಿ ಎಸ್ನಲ್ಲಿ ಉದ್ಯೋಗ ಕೊಡಲಿಕ್ಕೆ ಕೊಡಬೇಕು ಅಂತಕ್ಕಂಥದ್ದು. ಇಲ್ಲ ನಾವು ಅದನ್ನೇ ಒಂದು 10 ಕೋಟಿ ನಮ್ಮ ಎಲ್ಲ MLAಗಳು MPಗಳು ರಾಜ್ಯಸಭಾ MLCಗಳು ಎಲ್ಲರೂ ಕೂಡ ಒಂದು ತಿಂಗಳ ಸಂಬಳ ಇಲ್ಲಿ ಕೊಡ್ತಾ ಇದ್ದೀವಿ ಕೊಡಗಿಗೆ, ಇನ್ನೊಂದು ತಿಂಗಳ ಸಂಬಳ, ಎರಡು ತಿಂಗಳ ಸಂಬಳ, ಒಂದು ತಿಂಗಳು ಕೇರಳಕ್ಕೆ ಕೊಡ್ತಾ ಇದ್ದೀವಿ. ಇಲ್ಲ ಮಾಡ್ತಾ ಇದ್ದಾರೆ, ಹೌದೌದು, ಈಗ ಪರಿಹಾರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಇನ್ನು ವೇಗವಾಗಿ ಆಗಬೇಕು ಅಷ್ಟೇನೆ. ಇದಕ್ಕೆ ಪತ್ರ ಬರೆದಿಲ್ಲರಿ, ಯಾವ್ದಕ್ಕೆ ಯಾವ್ದಕ್ಕೆ ಹೇಳಿದ್ರೆ ಏನು ಪ್ರಯತ್ನ, ಇದಕ್ಕೆ ಪತ್ರ ಬರೆದಿಲ್ಲ ನಾನು. ಅದು ನೀವು ನೋಡೋಣ, ನಿಮ್ಮ ಸಲಹೆ ಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಇದೆಲ್ಲ ನೀವೆಲ್ಲ ರಿಯಾಕ್ಟ್ ಮಾಡಾಗದೆ, ನಾನು ಅದಕ್ಕೇನು ರಿಯಾಕ್ಟ್ ಮಾಡಕ್ ಹೋಗಲ್ಲ, ನಾನು ಅದಕ್ಕೆಲ್ಲ ರಿಯಾಕ್ಟ್ ಮಾಡಕ್ ಹೋಗಲ್ಲ. ಈಗ ಅವ್ರು ಕ್ಷಮೆ ಕೇಳ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಮತ್ತೆ ವೈ ಆರ್ ಯು ರೈಸಿಂಗ್ ದಟ್ ಕ್ವಶನ್ ಅಗೈನ್? ನಾನು ಕ್ಷಮೆ ಕೋರ್ತೀನಿ ಅಂತ ಹೇಳಿದ ಮೇಲೆ ವೇರ್ ಇಸ್ ದಿಸ್ ಪಾಯಿಂಟ್ ರೈಸಿಂಗ್ ಅಗೈನ್ ಆಸ್ಕಿಂಗ್ ದಿಸ್ ಕ್ವಶನ್? ಸೊ ಇಷ್ಟೆಲ್ಲ ಆಗಿದೆ, ಇದನ್ನೆಲ್ಲ ನಾನು ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಜೊತೆಲೂ ಮಾತಾಡ್ತೀನಿ, ನಮ್ಮ ಮಂತ್ರಿಗಳ ಜೊತೆಲೂ ಮಾತಾಡ್ತೀನಿ, ಸಂಬಂಧಪಟ್ಟಂಥ ಮಂತ್ರಿಗಳಲ್ಲಿ ಮಾತಾಡ್ತೀನಿ, ಮತ್ತು ಸಮನ್ವಯ ಸಮಿತಿಯಲ್ಲೂ ಚರ್ಚೆ ಮಾಡ್ತೀನಿ.